ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಗಂಗಾ. ನನ್ನ ಯೂಟ್ಯೂಬ್ ಚಾನಲ್ ಹೀರೋ ಅಮ್ಮ ಕನ್ನಡ ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ವೆಲ್ಕಮ್. ಇವತ್ತಿನ ವ್ಲಾಗ್ನಾಗ ನಾನು ನವಜಾತ ಶಿಶುಗಳಿಗೆ ಬರ್ಪಿಂಗ್ ಯಾಕೆ ಮಾಡಿಸ್ಬೇಕು ಅಂತ ಹೇಳ್ತೀನಿ. ಬರ್ಪಿಂಗ್ ಅಂದರೆ ತೇಗ್ಸೋದು. ಈ ತೇಗ್ಸೋದಂದರೆ ಏನು, ಇದು ಯಾಕೆ ಮಾಡಬೇಕು, ಇದು ಯಾಕಷ್ಟು ಇಂಪಾರ್ಟೆಂಟ, ಮತ್ತು ಯಾವಾಗ ಮಾಡಬೇಕು, ಎಷ್ಟು ವಯಸ್ಸಿನವರೆಗೆ ಮಾಡಬೇಕು, ಮತ್ತು ಎಷ್ಟು ಸಲ ಮಾಡಬೇಕು, ಮತ್ತು ಈ ಬರ್ಪಿಂಗ್ ಮಾಡೋಕ್ಕೆ ಕೆಲವೊಂದು ಟೆಕ್ನಿಕ್ಸ್ ಇದ್ದಾವೆ. ಅವು ಯಾವ್ಯಾವ ವಿಧಾನಗಳು ಅಂತ ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡಿದೆ ನೋಡಿ. ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ. ಬರ್ಪಿಂಗ್ ಮಾಡಿಸೋದು ತುಂಬಾ ಇಂಪಾರ್ಟೆಂಟ್ ನ್ಯೂ ಬೋರ್ನ್ ಬೇಬೀಸಿಗೆ. ಯಾಕಂತಂದರೆ ಈಗ ನೋಡಿ, ನ್ಯೂ ಬೋರ್ನ್ ಬೇಬೀಸ್ ಏನಕ್ಕೆಲ್ಲ ಅಳ್ತಾವಂತ ರೀಸನ್ಸೇ ಗೊತ್ತಿರಲ್ಲ. ಒಂದೊಂದು ಸಲ ಸುಮ್ಮನೆ ಫೀಡಿಂಗ್ ಮಾಡಿದ್ರು ನನ್ನ ಮಗು ಅಳ್ತಿದೆ ಅಂತ ಅನ್ಕೋತೀವಿ. ಅದಕ್ಕೆ ಈ ಬರ್ಪಿಂಗ್ ಮಾಡಿಸದೇ ಇರೋದಕ್ಕೂ ಒಂದು ಕಾರಣ ಆಗಿರಬಹುದು. ಹಾಗಾಗಿ ಹೊಸದಾಗಿ ತಾಯಿ ತಂದೆಯರೆಲ್ಲರೂ ಈ ವಿಡಿಯೋನ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಸೊ ದಟ್ ನಾನು ಯಾವ್ಯಾವ ಹೊಸ ಹೊಸ ವೀಡಿಯೋಸ್ ಹಾಕ್ತೀನಿ ಆ ವೀಡಿಯೋಸ್ದು ನೋಟಿಫಿಕೇಶನ್ ನಿಮಗೆ ಬರ್ತದೆ. ನೀವು ಮಿಸ್ ಮಾಡಿದೆ ನನಗೆಲ್ಲ ವೀಡಿಯೋಸ್ನು ನೋಡ್ಬೋದು. ಮೊದಲನೇದಾಗಿ ಬರ್ಪಿಂಗ್ ಅಂದರೆ ತೇಗ್ಸೋದಂದ್ರೆ ಏನು ಮತ್ತು ಏನಕ್ಕೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಮಗು ಹಾಲು ಕುಡಿಬೇಕಾದ್ರೆ ಅಂದರೆ ಬ್ರೆಸ್ಟ್ ಫೀಡಿಂಗ್, ಎದೆ ಹಾಲು ಕುಡಿಬೇಕಾದ್ರೂ ಆಗಿರ್ಬೋದು, ಅಥವಾ ಬಾಟಲ್ ಫೀಡಿಂಗ್ ಮಾಡಬೇಕಾದ್ರೂ ಆಗಿರ್ಬೋದು. ಮಗು ಹಾಲು ಕುಡಿಬೇಕಾದ್ರೆ ಹಾಲಿನ ಜೊತೆ ಸ್ವಲ್ಪ ಗಾಳಿ ಕೂಡ ನುಂಗುತ್ತೆ. ಸೊ ಆ ಗಾಳಿ ಹೊಟ್ಟೆ ಒಳಗಡೆ ಹೋಗಿ ಅಲ್ಲೇ ಟ್ರ್ಯಾಪ್ ಆಗ್ತದ. ಅದರಿಂದ ಅಜೀರ್ಣ ಆಗ್ತದ, ಹೊಟ್ಟೆಯಲ್ಲಿ ಒಂಥರ ಸಂಕಟ ಆಗ್ತದ, ಅದಕ್ಕೆ ಪೇನ್ ಆಗ್ತದ. ಅದಕ್ಕೆ ಮಗು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತದ. ಸೊ ಆ ಗಾಳಿನ, ಟ್ರ್ಯಾಪ್ ಆಗಿರೋ ಗಾಳಿನ ಬಾಯಿ ಮೂಲಕ ಹೊರಗಡೆ ತೆಗೆಯೋ ವಿಧಾನಕ್ಕೆ ನಾವು ತೇಗ್ಸೋದು ಅಂತೀವಿ, ಅಂದರೆ ಬರ್ಪಿಂಗ್ ಅಂತ ಕರಿತೀವಿ. ಓಕೆ, ಸೊ ಇವಾಗ ಗೊತ್ತಾಯ್ತಲ್ಲ ಈ ಬರ್ಪ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ. ಇಲ್ಲಾಂದರೆ ಆ ಗಾಳಿ ಹೊಟ್ಟೆ ಒಳಗಡೆ ಸಿಕ್ಕಾಕೊಂಡು ಮಗು ಸಂಕಟಪಟ್ಟು ಅಳಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಹಾಗಾಗಿ ಬರ್ಪ್ ಮಾಡಿಸೋದು ಇಂಪಾರ್ಟೆಂಟ್. ಈಗ ಮಗುನ ಯಾವಾಗ ತೆಗೆಸ್ಬೇಕು, ಎಷ್ಟು ಸಲ ತೆಗೆಸ್ಬೇಕು ಅಂತ ಕೇಳಿದರೆ, ಪ್ರತಿ ಸಲನೂ ನೀವು ಫೀಡಿಂಗ್ ಮುಗಿದ ತಕ್ಷಣ ತೆಗೆಸೋದು ತುಂಬಾ ಇಂಪಾರ್ಟೆಂಟ್. ಓಕೆ, ಫೀಡಿಂಗ್ದೇ ಒಂದು ಇಂಪಾರ್ಟೆಂಟ್ ಭಾಗನೇ ಬರ್ಪಿಂಗ್ ಕೂಡ. ಓಕೆ, ಮಗುನ ಪ್ರತಿ ಸಲನೂ ಬ್ರೆಸ್ಟ್ ಫೀಡಿಂಗ್ ಆದ ತಕ್ಷಣ ಅಥವಾ ಬಾಟಲ್ ಫೀಡಿಂಗ್ ಏನೇ ಆಗಿರಲಿ, ಅದು ಆದ ತಕ್ಷಣ ಒಂದು 5ರಿಂದ 7 ನಿಮಿಷದವರೆಗೆ ಬರ್ಪ್ ಮಾಡಿಸೋಕೆ ಟ್ರೈ ಮಾಡಬೇಕು, ತೇಗ್ಸೋಕ್ಕೆ ಟ್ರೈ ಮಾಡಬೇಕು. ಟ್ರೈ ಮಾಡಿದರೆ ಅದು ಒಂದು 5ರಿಂದ 7 ನಿಮಿಷ ಒಳಗೆ ತೇಗ್ತದೆ ಮಕ್ಕಳು. ಓಕೆ, ಆಮೇಲೆ ಈಗ ಬ್ರೆಸ್ಟ್ ಫೀಡಿಂಗ್ ಮಾಡ್ಬೇಕಾದ್ರೆ ಇವಾಗ ಒಂದು ಸೈಡ್ ಫೀಡ್ ಮಾಡ್ತೀವಲ್ಲ, ಒಂದು ಸೈಡ್ ಫೀಡ್ ಆದಮೇಲೆ ತೆಗ್ಸಕ್ಕೆ ಟ್ರೈ ಮಾಡಬೇಕು. ಅದಾದಮೇಲೆ ನೆಕ್ಸ್ಟ್ ಸೈಡ್ ಫೀಡಿಂಗ್ ಕಂಟಿನ್ಯೂ ಮಾಡಬೇಕು. ಓಕೆ, ಇವಾಗ ಬಾಟಲ್ ಫೀಡಿಂಗ್ ಮಾಡೋರಾಗಿದ್ದರೆ, ಬಾಟಲ್ ಫೀಡಿಂಗ್ ಮಾಡಬೇಕಾದ್ರೆ ಒಂದು ಅರ್ಧ ಬಾಟಲ್ ಹಾಲು ಕುಡಿಯುತ್ತದಲ್ಲ, ಅದಾದಮೇಲೆ ಬರ್ಪ್ ಮಾಡ್ಸೋಕ್ಕೆ ಟ್ರೈ ಮಾಡಬೇಕು. ಅದಾದಮೇಲೆ ಉಳಿದಿದ್ದ ಅರ್ಧ ಬಾಟಲ್ ಕುಡಿಸ್ಬೇಕು. ಪೂರ್ತಿ ಹಾಲು ಕುಡಿದ ನಂತರನೂ ಮತ್ತೆ ತೆಗ್ಸಕ್ಕೆ ಟ್ರೈ ಮಾಡಬೇಕು. ಓಕೆ, ಬ್ರೆಸ್ಟ್ ಫೀಡಿಂಗ್ ಮಾಡ್ಬೇಕಾದ್ರೆ ಮಧ್ಯದಲ್ಲೂ ಟ್ರೈ ಮಾಡಬೇಕು, ಪೂರ್ತಿ ಬ್ರೆಸ್ಟ್ ಫೀಡಿಂಗ್ ಕಂಪ್ಲೀಟ್ ಆದಮೇಲೂ ತೆಗ್ಸಕ್ಕೆ ಟ್ರೈ ಮಾಡಬೇಕು. ಓಕೆ, ಸೇಮ್ ಬಾಟಲ್ ಫೀಡಿಂಗಿಗೂ. ಓಕೆ, ಇದು ಯಾವಾಗ ಫೀಡಿಂಗ್ ಮಾಡ್ತೀರಾ ಪ್ರತಿ ಸಲನೂ ಫೀಡಿಂಗ್ ಮಾಡಿದ್ಮೇಲೆ ಇದು ತೆಗ್ಸೋದು ಮಾಡಲೇಬೇಕು. ಓಕೆ, ಆಮೇಲೆ ಮಧ್ಯದಲ್ಲಿ ಯಾವಾಗಾದರೂ ಇದು ಟ್ರೈ ಮಾಡ್ಬೋದಾ ಅಂತ ಕೇಳಿದರೆ, ಇವಾಗ ಮಗು ಒಂದೊಂದು ಸಲ ಸಿಕ್ಕಾಪಟ್ಟೆ ಅಳ್ತಿರ್ತಾವೆ. ಏನಕ್ಕೆ ಅಳಕತ್ತಾರಂತೆ ನಮಗೆ ಗೊತ್ತಾಗಂಗಿಲ್ಲ. ಅವಾಗೂ ಕೂಡ ಇದು ಒಂದು ರೀಸನ್ ಆಗಿರ್ಬೋದು ಅಳಕತ್ತಿದ್ದ ಸಲುವಾಗಿ. ಸೊ ಹಾಗಾಗಿ ಅವಾಗೂ ತೇಗ್ಸಕ್ಕೆ ಟ್ರೈ ಮಾಡಿರಿ, ಬರ್ಪ್ ಮಾಡ್ಸಕ್ಕೆ ಟ್ರೈ ಮಾಡಿರಿ. ಓಕೆ, ಆಮೇಲೆ ಇನ್ನೊಂದು ಯಾವಾಗಂತಂದರೆ, ಮಗು ಅಳಬೇಕಾದ್ರೆ ಕಾಲುಗಳ ಮೇಲಕ್ಕೆ, ಹೊಟ್ಟೆ ಮೇಲಕ್ಕೆ ಎಳ್ಕೊಂಡು ಅಳ್ತಿರ್ತಾವೆ. ಸೊ ಹಾಗೇನಾದರೂ ಅಳಕತ್ತಿದ್ವು ಅಂತಂದ್ರೆ ಅದಕ್ಕೆ ಮೇ ಬಿ ಹೊಟ್ಟೆ ಪೇನ್ ಆಗ್ತಾ ಇದ್ದಾವ, ಅದಕ್ಕೆ ಆ ಥರ ಕಾಲು ಎಳ್ಕೊಂಡು ಅಳತ್ತಿರಬೇಕು. ಸೊ ಹಾಗಾಗಿ ಅವಾಗೂ ತೆಗ್ಸಕ್ಕೆ ಟ್ರೈ ಮಾಡಿರಿ. ಆಮೇಲೆ ನೆಕ್ಸ್ಟ್ ಯಾವಾಗಂತಂದರೆ, ಇವಾಗ ನಿಮ್ಮ ಮಗು ಫೀಡಿಂಗ್ ಮಾಡಿದಾಗ ಒಂದು ಸ್ವಲ್ಪ ತಾದ್ಮೇಲೆ ಕೆಲವೊಂದು ಮಕ್ಕಳು ಕಕ್ಕು ಬಿಡ್ತಾವೆ ಹಾಲು. ಓಕೆ, ಸೊ ಆ ಟೈಪ್ ನಿಮ್ಮ ಮಗು ಮಾಡಕತ್ತಿತ್ತಂದ್ರೆ ಅವರಿಗೂ ಕೂಡ ಎವ್ರಿ ಟೈಮ್ ಫೀಡಿಂಗ್ ಆದಮೇಲೆ ತೇಗಿಸ್ಬೇಕು. ಓಕೆ, ಸೊ ಈ ಟೈಮಲ್ಲೆಲ್ಲ ನೀವು ನೋಡ್ಕೊಂಡು ಬಿಟ್ಟು ತೆಗ್ಸಕ್ಕೆ ಟ್ರೈ ಮಾಡಿರಿ. ಮತ್ತು ಎವ್ರಿ ಟೈಮ್ ಫೀಡಿಂಗ್ ಆದಮೇಲೂ ತೆಗ್ಸಕ್ಕೆ ಟ್ರೈ ಮಾಡಿರಿ. ಆಮೇಲೆ ತೇಗ್ಸಕ್ಕೆ ಟ್ರೈ ಮಾಡ್ಬೇಕಾದ್ರೆ ಮಗು ತೇಗ್ಲಿಲ್ಲ ಅಂದ್ರೆ ನಡೆಯಲ್ವಾ ಅಂತ ಕೇಳಿದರೆ, ಬರ್ಪ್ ಮಾಡಲೇಬೇಕಂತೇನು ಕಂಪಲ್ಸರಿ ಇಲ್ಲ. ಇವಾಗ ಒಂದು 5 to 7 minutes ಟ್ರೈ ಮಾಡಿರಿ. ಬರ್ಪ್ ಮಾಡಿದ್ರೆ ಓಕೆ, ಬರ್ಪ್ ಮಾಡಲಿಲ್ಲ ಅಂದ್ರೂ ಓಕೆ, ಏನೂ ಪ್ರಾಬ್ಲಮ್ ಇಲ್ಲ. ಅನ್ಲೆಸ್ ಆ್ಯಂಡ್ ಅಂಟಿಲ್ ನಿಮ್ಮ ಮಗು ಚೆನ್ನಾಗಿ ಆಟ ಆಡಿಕೊಂಡು ಆ್ಯಕ್ಟಿವ್ ಆಗಿದ್ದಾವಂತಂದ್ರೆ. ಓಕೆ, ಸೊ ನೀವು ಒಂದು 5ರಿಂದ 7 ನಿಮಿಷವರೆಗೂ ಟ್ರೈ ಮಾಡಬೇಕು.
ಕೆಲವೊಂದು ಸಲ ನೆಸಸರಿ ಇರಂಗಿಲ್ಲ ಬರ್ಪ್ ಮಾಡಿಸೋದು. ಸೊ ಹಾಗಾಗಿ ಬರ್ಪ್ ಮಾಡಿರಲ್ಲ ಮಕ್ಕಳು. ಅಯ್ಯೋ ನನ್ನ ಮಗು ಫೀಡಿಂಗ್ ಆಯಿತು ಬರ್ಪೇ ಮಾಡಲಾಗದ ಅಂತಂದು ಏನು ತಲೆ ಕೆಡ್ಸ್ಕೊಬೇಡ್ರಿ. ಮಗು ಚೆನ್ನಾಗಿ ಆಟ ಆಡಾಗ್ತಿತ್ತು, ಆ್ಯಕ್ಟಿವ್ ಆಗಿತ್ತು ಅಂತಂದ್ರೆ ಓಕೆ, ಎಲ್ಲ ಡೈಜೆಷನ್ ಕರೆಕ್ಟ್ ಆಗಿದೆ ಅಂತಲೇ ಅರ್ಥ. ಸೊ ಹಾಗಾಗಿ ಅವಾಗೇನು ತಲೆ ಕೆಡ್ಸ್ಕೊಬೇಡ್ರಿ. ಬಟ್ ಎವ್ರಿ ಟೈಮ್ ಫೀಡಿಂಗ್ ಆದಮೇಲೆ ಬರ್ಪ್ ಮಾಡ್ಸೋಕೆ ಟ್ರೈ ಮಾಡಿರಿ. ಓಕೆ, ಈ ಬರ್ಪಿಂಗ್ ಎಷ್ಟು ವಯಸ್ಸಿನವರೆಗೂ ಮಾಡಿಸ್ಬೇಕಂತ ಕೇಳಿದರೆ, ಮಗು ತಾನೇ ಎದ್ದು ಕಡಿ ಕೂತು ಆಟ ಆಡ್ತಿರ್ತಾವಲ್ಲ ಅಲ್ಲಿವರೆಗೂ ಈ ಬರ್ಪಿಂಗ್ ಮಾಡಿಸ್ತಾ ಇರ್ರಿ. ಬಿಕಾಸ್ ಮಕ್ಕಳು ಯಾವಾಗ ಅವ್ರದವ್ರೆ ಹಿಂಗೆ ಎರೆಕ್ಟಾಗಿ ಕೂತು ಆಟ ಆಡ್ತಾರಲ್ಲ ಅಲ್ಲಿವರೆಗೂ ಇದು ನೆಸಸರಿ ಬೀಳ್ತದೆ. ಅವಾಗ ಅವ್ರು ಕೂತ ಮೇಲೆ ಅವ್ರು ನ್ಯಾಚುರಲ್ ಆಗಿ ತಾವೇ ಬರ್ಪಿಂಗ್ ಎಲ್ಲ ಆಗ್ತದೆ. ಸೊ ಹಾಗಾಗಿ ಅಲ್ಲಿವರೆಗೂ ಮಾಡಿಸೋದು ಇಂಪಾರ್ಟೆಂಟ್. ಅಂದರೆ ಮೇ ಬಿ ಒಂದು 5 months ತನಕ ನೆಸಸರಿ ಬೀಳ್ಬೋದು, 4 to 5 months ತನಕ. ಅದಾದಮೇಲೆ ನಡೀತದೆ. ಓಕೆ, ಸೊ ಈ ಬರ್ಪಿಂಗ್ ಮಾಡ್ಸೋಕ್ಕೆ 4 ವಿಧಾನಗಳವ. ಅವು ಯಾವುವು ಅಂತ ಒಂದೊಂದಾಗಿ ಹೇಳ್ತೀನಿ. ನಾನು ನನ್ನ ಮಕ್ಕಳಿಗೆ ಇವು ಇಂಪ್ಲಿಮೆಂಟ್ ಮಾಡಿ ನೋಡಿದ್ದೆ. ನಿಮಗೆ ಯಾವ್ದು ವರ್ಕೌಟ್ ಆಗ್ತದ ಅದನ್ನು ನೀವು ಪಾಲಿಸ್ಬೋದು. ಓಕೆ, ಸೊ 4 ಹೇಳ್ತೀನಿ ನಾನು. ಮೊದಲನೇದಾಗಿ ನೀವು ನಿಮ್ಮ ಮಗುನ ನಿಮ್ಮ ಶೋಲ್ಡರ್ ಮೇಲೆ ಅಂದರೆ ಹೆಗಲ್ ಮೇಲೆ ಹಾಕ್ಕೊಂಡು ಮಾಡಿಸ್ಬೋದು. ಇಲ್ಲಿ ನಾನು ಒಂದು ಗೊಂಬೆ ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಿಮ್ಮ ಮಗುಗಿನ್ನೂ ನಿಂತಿರಲ್ಲ, ನ್ಯೂ ಬಾರ್ನ್ ಬೇಬಿ. ಸೊ ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿರಿ ಬರ್ಪ್ ಮಾಡಿಸ್ಬೇಕಾರೆ. ಓಕೆ, ಸೊ ಹತ್ರ ಯಾವಾಗಲೂ ಕೈ ಇರಬೇಕು. ಆಮೇಲೆ ಒಂದು ಕೆಳಗಡೆ ಇಟ್ಕೊಂಡು ಈ ಥರ ಶೋಲ್ಡರ್ ಮೇಲೆ ಹಾಕ್ಕೊಂಡು ಅದರ ಕತ್ತು ಈ ಥರ ನಿಮ್ಮ ಹೆಗಲ್ ಮೇಲೆ ಇರಬೇಕು. ಆಮೇಲೆ ಹೊಟ್ಟೆ ನಿಮ್ಮ ದೇಹಕ್ಕೆ ಸ್ವಲ್ಪ ಮಗುದ ಹೊಟ್ಟೆ ಪ್ರೆಸ್ ಆಗಬೇಕು. ಓಕೆ, ಪ್ರೆಸ್ ಆದ್ರೇ ಅದು ಗ್ಯಾಸ್ ರಿಲೀಫ್ ಆಗೋಕ್ಕೆ ಈಸಿ ಆಗ್ತದೆ. ಓಕೆ, ಸೊ ಈ ಥರ ಇಟ್ಕೊಂಡ್ಬಿಟ್ಟು ಕೈಯಿಂದ ಲೈಟಾಗಿ ಪ್ಯಾಟ್ ಮಾಡಬೇಕು ಮಗು ಬೆನ್ನಿನ ಮೇಲೆ ಅಥವಾ ಸೌರ್ಬೇಕು. ಓಕೆ, ನೀವು ಪ್ಯಾಟ್ ಮಾಡ್ಬೇಕಾದ್ರೆ ಕೈ ಈ ಥರ ಮಾಡಬಾರ್ದು. ಓಕೆ, ಇದು ಕಪ್ ಶೇಪಲ್ಲಿ ಇಡಬೇಕು. ಓಕೆ, ಈ ಥರ ಲೈಟಾಗಿ ಪ್ಯಾಟ್ ಮಾಡಬೇಕು. ಓಕೆ, ಸೊ ಹಂಗೆ ಮಾಡ್ಬೋದು. ಆಮೇಲೆ ಹಿಂಗೆ ಮೆಲ್ಲಿಗೆ ಸೌರಬೇಕು. ಸೊ ಈ ಥರ ನೀವು ಒಂದು 5 ರಿಂದ 7 ನಿಮಿಷ ಟ್ರೈ ಮಾಡಬೇಕು. ಮಗು ಬರ್ಪ್ ಮಾಡುತ್ತೆ. ನನ್ನ ಮಕ್ಕಳಿಗೆ ಇದು ವರ್ಕೌಟ್ ಆಗ್ತಿತ್ತು. ಇದೇ ಸ್ಟೆಪ್ನ ನಾನು ಮಾಡ್ತಿದ್ದೆ. ಈ ಥರ ಮಾಡಿದರೆ ಅವರು ಬರ್ಪ್ ಮಾಡ್ತಿದ್ರು. ಓಕೆ, ನೆಕ್ಸ್ಟ್ ಸ್ಟೆಪ್ ಯಾವುದಂತಂದರೆ, ಮಗುನ ನೀವು ನಿಮ್ಮ ತೊಡೆ ಮೇಲೇನೂ ಕೂಡಿಸ್ಕೊಂಡು ಮಾಡ್ಬೋದು. ತೊಡೆ ಮೇಲೆ ಈ ಥರ ಕೈ ಕತ್ತು ನಿಂತಿರೋಲ್ಲ ಇನ್ನೂ ಮಗುಗೆ. ಸೊ ಈ ಥರ ನೀವು ಕೈನ ಕತ್ತು ಭಾಗಕ್ಕೆ ಇಟ್ಕೊಂಡ್ಬಿಟ್ಟು ಬೆನ್ನಿಗೆ ಇನ್ನೊಂದು ಕೈ ಸಪೋರ್ಟ್ ಕೊಟ್ಬಿಟ್ಟು ಕಾಣಿಸ್ತಿದೆಯಲ್ಲ, ಸೊ ಈ ಥರ ಇಟ್ಕೊಂಡ್ಬಿಟ್ಟು ಮಾಡ್ಬೋದು. ಬೆನ್ನನ್ನು ಮೆಲ್ಲಿಗೆ ಸೌರಬೇಕು. ಸೌರಬೇಕಾದ್ರೆ ಕೆಳಗಡೆಯಿಂದ ಮೇಲ್ಗಡೆ ಸೌರಿ ಈ ಥರ, ಅಥವಾ ಲೈಟಾಗಿ ಟ್ಯಾಪ್ ಕೂಡ ಮಾಡ್ಬೋದು. ಆಮೇಲೆ ನೆಕ್ಸ್ಟ್ ಇನ್ನೂ ಒಂದು ವಿಧಾನ ಯಾವುದಪ್ಪ ಅಂದ್ರೆ, ನಿಮ್ಮ ಮಗುನ ನೀವು ತೊಡೆ ಮೇಲೆ ಈ ಥರ ಹಾಕ್ಕೋಬೋದು. ಈ ಥರ ಅದರ ಹೊಟ್ಟೆ ಭಾಗ ಕೆಳಗಡೆ ಬರಬೇಕು. ಓಕೆ, ನಿಮ್ಮ ತೊಡೆಗೆ ಹತ್ತಬೇಕು. ಹೊಟ್ಟೆ ಭಾಗ ಕೆಳಗೆ ಮಾಡಿ ಕತ್ತು ಸ್ವಲ್ಪ ನೋಡ್ಕೊಂಡು ಹಿಡ್ಕೊರಿ. ಕತ್ತು ಮತ್ತು ಹಂಗೆ ಕೆಳಗೆ ತಾಗ್ಬಿಡ್ತದ. ಸೊ ಕೇರ್ಫುಲ್ಲಾಗಿ ಮಾಡಬೇಕು. ಈ ಥರ ಮಾಡಬೇಕು. ಈ ಥರ ಮಾಡ್ಬೇಕಾದ್ರೆ ಬೆನ್ನನ್ನು ನೀಟಾಗಿ ಸೌರಬೇಕು, ಅಥವಾ ಟ್ಯಾಪ್ ಮಾಡ್ಬೇಕಾದ್ರೆ ಈ ಥರ ಇಟ್ಕೋಬೇಕು. ಫಸ್ಟ್ ಹಿಂಗೆ ಸ್ಲೋ ಆಗಿ ಟ್ಯಾಪ್ ಮಾಡಬೇಕು, ಅಥವಾ ಈ ಥರ ಬೆನ್ನನ್ನು ಸೌರಬೇಕು. ಓಕೆ, ಸೊ ಇದು ಒಂದು ವಿಧಾನ ಆಯಿತು. ಆಮೇಲೆ ಕೊನೆಯದಾಗಿ ಇನ್ನೊಂದು ಲಾಸ್ಟ್ ವಿಧಾನ ಯಾವುದಪ್ಪ ಅಂತಂದರೆ, ಮಗುನ ಈ ಥರ ಎತ್ಕೊಂಡ್ಬಿಟ್ಟು ಒಂದು ಕೈ ಅದರ ಕೆಳಗಡೆ ಇಟ್ಕೊಂಡು ಒಂದು ಕೈ ಅದರ ಕತ್ತು ಹತ್ರ ಎದೆಗೆ ಮತ್ತು ಕತ್ತಿಗೆ ಸಪೋರ್ಟ್ ಆಗಿರಬೇಕು ಈ ಕೈ ಚೆನ್ನಾಗಿ. ಓಕೆ, ಆಮೇಲೆ ಅದರ ತಲೆ ನಿಮ್ಗೆ ಹಿಂಗೆ ಹತ್ತಿರಬೇಕು. ಓಕೆ, ಈ ಥರ ಎತ್ಕೊಂಡು ಓಡಾಡ್ಬೋದು ನೀವು ಒಂದು ಸ್ವಲ್ಪ. ಸೊ ಅದು ಏನಾಗುತ್ತೆ, ಈ ಥರ ಎತ್ಕೊಂಡಾಗ ಅಂದ್ರೆ ಅದು ಕೂತ್ಕೊಂಡಿರೋ ಪೊಸಿಷನಲ್ಲೇ ಇರುತ್ತೆ. ಸೊ ಆವಾಗ ಕೂಡ ಮಗು ಬರ್ಪ್ ಮಾಡ್ತದೆ. ಸೊ ಇವು 4 ವಿಧಾನಗಳು ನಿಮಗೆ ಅರ್ಥ ಆಗಿವೆ ಅಂದ್ಕೊಂಡಿದ್ದೀನಿ. ಗೊಂಬೆ ಹಿಡ್ಕೊಂಡು ತೋರಿಸಿದ್ದೀನಿ. ನಿಮ್ಗೇನಾದರೂ ಅಷ್ಟೊಂದಾಗಿ ಕರೆಕ್ಟಾಗಿ ಕ್ಲಿಯರಾಗಿ ಗೊತ್ತಾಗಿಲ್ಲ ಅಂತಂದರೆ ನನಗೆ ಕಮೆಂಟ್ ಸೆಕ್ಷನ್ನಾಗಿ ಹೇಳ್ರಿ. 4 ವಿಧಾನಗಳದ್ದೇ ಒಂದು ಸೆಪ್ರೇಟ್ ವಿಡಿಯೋ ಮಾಡ್ತೀನಿ. ಓಕೆ, ಆಮೇಲೆ ಇನ್ನೊಂದೇನಂತಂದ್ರೆ, ಮಗುಗೆ ಗ್ಯಾಸ್ ರಿಲೀಫ್ ಮಾಡೋಕ್ಕೆ ಟಮ್ಮಿ ಟೈಮ್ ಮಾಡಿಸೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತದೆ, ಮತ್ತು ಅದು ಕೂಡ ಬೆನಿಫಿಟ್ ಮಾಡ್ತದೆ. ಇದಕ್ಕಂತೆ ನಾನು ಸೆಪ್ರೇಟ್ ವಿಡಿಯೋ ಮಾಡಿದ್ದೀನಿ, ಟಮ್ಮಿ ಟೈಮ್ ಬೆನಿಫಿಟ್ಸ್ ಫಾರ್ ಬೇಬೀಸ್ ಅಂತ. ಅದರದ್ದು ಲಿಂಕ್ ನಾನು ಮೇಲೆ ಐ ಬಟನ್ನಾಗೂ ಕೊಟ್ಟಿರ್ತೀನಿ, ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ. ಸೊ ಟಮ್ಮಿ ಟೈಮ್ ಮಾಡಿಸೋದ್ರಿಂದನೂ ಮಗುದು ಹೊಟ್ಟೆಯಲ್ಲಿ ಏನು ಗ್ಯಾಸ್ ಟ್ರ್ಯಾಪ್ ಆಗಿರ್ತದೋ ಅದರಿಂದ ರಿಲೀಫ್ ಸಿಗ್ತದೆ. ಓಕೆ, ಸೊ ಟಮ್ಮಿ ಟೈಮ್ ಯಾವ ರೀತಿ ಮಾಡಿಸ್ಬೇಕಾದ್ರೆ ಏನೆಲ್ಲ ಪ್ರಿಕಾಷನ್ಸ್ ತೊಗೋಬೇಕು,
ಎಷ್ಟು ಏಜಿನವರೆಗೆ ಮಾಡಿಸ್ಬೇಕು, ಇದೆಲ್ಲ ಡೀಟೇಲಾಗಿ ಹೇಳಿದ್ದೀನಿ ಆ ವಿಡಿಯೋನ. ಒಂದ್ಸಲಿ ಆ ವಿಡಿಯೋ ಚೆಕ್ ಮಾಡ್ಕೊಂಡು ಬಿಡ್ರಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನ್ನಿಸ್ತು ಅಂತ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.